ಅಲ್ಲ ಡಿಸಿಎಂ ಅವರೇ ವಿಪಕ್ಷಗಳ ಟಾರ್ಗೆಟ್ ಎನ್ನಲಾಗ್ತಿದೆ. ಇನ್ನು ಡಿಕೆ ಶಿವಕುಮಾರ್ನ ಕಟ್ಟಿ ಹಾಕೋದಕ್ಕೆ ಬಿಜೆಪಿ ಗುರಿಯನ್ನ ಹೊಂದಿದ್ಯಾ? ಹಾಗಾದ್ರೆ ಸಿಎಂ ಅಲ್ಲ ಡಿಸಿಎಂ ಏ ವಿಪಕ್ಷಗಳ ಟಾರ್ಗೆಟ್? ಡಿಕೆ ಶಿವಕುಮಾರ್ನ ಕಟ್ಟಿ ಹಾಕೋಕೆ ಬಿಜೆಪಿ ಪ್ಲಾನ್ ಅನ್ನ ಮಾಡ್ತಿದೆ. ಡಿಕೆಶಿ ತನಿಖಾಸ್ತ್ರಕ್ಕೆ ಬಿಜೆಪಿ ನಾಯಕರು ಟಕ್ಕರ್ ಕೊಡ್ತಿದ್ದಾರೆ. ಹಾಗಾದ್ರೆ ಯಾವ ರೀತಿ ಟಕ್ಕರ್ ಕೊಡ್ತಿದ್ದಾರೆ? ಡಿಕೆಶಿ ಅಸ್ತ್ರವನ್ನೇ ಪ್ರತ್ಯಸ್ತ್ರ ಮಾಡಿಕೊಂಡ ಕೇಸರಿ ಪಡೆ ಟ್ರಬಲ್ ಶೂಟರ್ ಗೆ ಟ್ರಬಲ್ ಕೊಡ್ತಾರಾ ಹಾಗಾದ್ರೆ ಬಿಜೆಪಿ ನಾಯಕರು? ನು ಡಿಕೆ ಶಿವಕುಮಾರ್ ಬಿಬಿಎಂಪಿ ಗುತ್ತಿಗೆದಾರರು ಈಗ ಡಿಕೆ ಶಿವಕುಮಾರ್ ಗೆ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಬಾಕಿ ಬಿಲ್ ತಡೆದ ಡಿಕೆ ವಿರುದ್ಧ ಕಾಂಟ್ರಾಕ್ಟರ್ ತಿರುಗಿ ಬಿದ್ದಿದ್ದಾರೆ. ಡಿಕೆ ವಿರುದ್ಧ ಬಿಜೆಪಿ ವಿರುದ್ಧ ಸೇಡಿನ ರಾಜಕಾರಣ. ಸಿಎಂ ಅಲ್ಲ ಡಿಸಿಎಂ ಅವರೇ ವಿಪಕ್ಷಗಳ ಟಾರ್ಗೆಟ್. ಬಿಬಿಎಂಪಿ ಕಾಮಗಾರಿಗಳ ತನಿಖೆ ನೀಡಿರೋ ಡಿಸಿಎಂ ಡಿಕೆ ಶಿವಕುಮಾರ್ ಈಗಾಗಲೇ ತನಿಖೆಗೆ ಆದೇಶವನ್ನ ಹೊರಡಿಸಿದ್ದಾರೆ. ಬಿಜೆಪಿ ಅಕ್ರಮ ತನಿಖೆಗೆ ಆದೇಶಿಸಿ ಬಿಜೆಪಿಗೆ ಸೆಡ್ ಹೊಡೆದ ಡಿಕೆ ಶಿವಕುಮಾರ್ ಕಾಮಗಾರಿ ಕುರಿತು ಕಂಪ್ಲೀಟ್ ರಿಪೋರ್ಟ್ ಅನ್ನ ಡಿಸಿಎಂ ಕೇಳಿದ್ದಾರೆ. ಏನೆಲ್ಲ ಕಾಮಗಾರಿಗಳಿವೆ ಎಲ್ಲದರ ರಿಪೋರ್ಟ್ ಅನ್ನ ಕೊಡಬೇಕೆಂದು ಡಿಸಿಎಂ ಕೇಳಿದ್ದಾರೆ. ಇನ್ನು ಗುತ್ತಿಗೆದಾರರಿಗೆ ಬಿಡುಗಡೆ ಆಗಬೇಕಿದ್ದ ಬಾಕಿ ಬಿಲ್ ಅನ್ನ ತಡೆ ಹಿಡಿದಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಬಿಜೆಪಿ ರೋಷಾವೇಶವನ್ನ ಮೆರಿತಾ ಇದೆ. ಈಗ ಸಿಎಂ ಅಲ್ಲ ಡಿಸಿಎಂ ಅವರೇ ವಿಪಕ್ಷಗಳ ಟಾರ್ಗೆಟ್ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕೆಂದ್ರೆ ಡಿಕೆ ಶಿವಕುಮಾರ್ನ ಕಟ್ಟಿ ಹಾಕೋದಕ್ಕೆ ಬಿಜೆಪಿ ಕೂಡ ಸಕಲ ರೀತಿಯಲ್ಲೂ ಕೂಡ ಪ್ಲಾನ್ ಅನ್ನ ಮಾಡ್ಕೊತಾ ಇದೆ. ಇನ್ನು ಬಿಬಿಎಂಪಿ ಕಾಮಗಾರಿಗಳ ತನಿಖೆಯನ್ನ ಡಿಸಿಎಂ ಏನ್ ತನಿಖೆ ನಡೆಸಬೇಕು ಅದ್ರ ಬಗ್ಗೆ ಆದೇಶವನ್ನು ಕೂಡ ನೀಡಿದ್ದಾರೆ. ಇನ್ನು ಬಿಜೆಪಿ ಅಕ್ರಮ ತನಿಖೆಗೆ ಆದೇಶಿಸಿ ಬಿಜೆಪಿಗೆ ಸೆಡ್ ಹೊಡೆದಿದ್ದಾರೆ ಡಿಕೆ ಶಿವಕುಮಾರ್. ಹಾಗೆ ಇದ್ರ ಜೊತೆಗೆ ಕಾಮಗಾರಿಯ ಕುರಿತು ಕಂಪ್ಲೀಟ್ ರಿಪೋರ್ಟ್ ಅನ್ನ ನೀವು ಕೊಡಲೇಬೇಕು ಅಂತ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಗುತ್ತಿಗೆದಾರರಿಗೆ ಬಿಡುಗಡೆ ಆಗಬೇಕಾಗಿದ್ದ ಬಾಕಿ ಬಿಲ್ ಅನ್ನು ಕೂಡ ತಡೆ ಹಿಡಿಯಲಾಗಿದೆ. ಯಾವ್ಯಾವ ಗುತ್ತಿಗೆದಾರರಿಗೆ ಏನು ಅನುದಾನ ಕೊಡಬೇಕಿತ್ತು ಎಲ್ಲದರೂ ಬಾಕಿ ಬಿಲ್ ಅನ್ನು ಕೂಡ ತಡೆ ಹಿಡಿದಿದ್ದಾರೆ. ಇದರಿಂದಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಬಿಜೆಪಿ ರೋಷಾವೇಶವನ್ನ ಮೆರಿತಾ ಇದೆ.